नमस्कार नोड़ता न्यूज 18 नानु चेतन हूगार कावेरी होराट के मुंदाद प्रतिपक्ष बीजेपी होराट रूपुरेषे संबंध महत्व सभे नडेसता इदे बीजेपी कचेरी नडेसता इदे समालोचने कावेरी होराट विचार के संबंध पट्टंगे सभे नडेसता इदे बीजेपी कचेरी होराट रूपुरेषे संबंध महत्व सभे नडेसता इरुवंतद्दु समालोचने नडेसता इरुवंतद्दु बसवराज बोम्मायि नेतृत्व में यह सभे नडेसता इदे बेंगलूरु मंड्य भागद नायक भागियागिद्दारे सरकार विरुद्ध होराट रूपुरेषे बग्गे चर्चे नडेसलागता इदे सभेयल्लि ईगागले कांग्रेस मंड्यदल्लि प्रतिभटनेयल्लि पाल्गोंडिदे इन्न कांग्रेस विरुद्ध प्रतिभटने माडोदक्के बीजेपी कूड तन्नदे आदंत रीतियल्लि ओंदिष्टु रूपुरेषेगळन्नु सिद्ध माड्कोळ्ता इदे ईगागले बीजेपी कचेरियल्लि ई कुरितंते ओंदिष्टु मातुकते नडेयता इदे ई ओंदु सभेयल्लि बेंगळूरु मत्ते मंड्य भागद नायकरु भागियागिद्दारे सरकार विरुद्ध होराट रूपुरेषे बग्गे चर्चेयन्नु रैतपर संघटनेगळु कन्नडपर संघटनेगळु कांग्रेस एल्लरू कूड प्रतिभटने माड्तिद्दारे ओंदु कडे कांग्रेस केंद्र सरकार मध्यस्थिके वहिसबेकु अंत ओत्ताय माड्ता प्रतिभटने माडिद्रे मत्तोंदु कडे कन्नडपर संघटनेगळु रैत संघटनेगळु एल्लरू कूड तमिळुनाडिगे नीरु बिडुत्ता इरुवुदन्न सद्यक्के निल्लिसबेकु ईग स्टाप् माडबेकु खंडितवागलू याकंद्रे नीरिल्ल ಮುಂದಿನ ದಿನಗಳಲ್ಲಿ ನಮಗೆ ಕುಡಿಯೋದಕ್ಕೂ ಕೂಡ ಹಾಹಾಕಾರ ಶುರುವಾಗುತ್ತೆ ಸರ್ಕಾರ ಏನು ಮಾಡ್ತಾ ಇದೆ ಇಷ್ಟು ದಿನ ಒಂದು ತಿಂಗಳಿನಿಂದ ಕೂಡ ಪ್ರತಿಭಟನೆ ಮಾಡಿದ್ರು ಕೂಡ ಯಾವುದೇ ಯೂಸ್ ಆಗಿಲ್ಲ ಈಗಲೂ ಕೂಡ ಪ್ರತಿಭಟನೆ ಮುಂದುವರಿತಾ ಇದೆ ಒಂದು ಕಡೆ ಕೇಂದ್ರ ಸರ್ಕಾರದ ಮಧ್ಯಸ್ಥಿಕೆ ಇಲ್ಲಿ ಕಾಂಗ್ರೆಸ್ ಒತ್ತಾಯ ಮಾಡುತ್ತಿದ್ರೆ ಒಂದು ಕಡೆ ಕನ್ನಡಪರ ಹೋರಾಟಗಾರರು ರೈತ ಸಂಘಟನೆಗಳು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಹಾಗೇನೇ ಕೇಂದ್ರ ಸರ್ಕಾರಕ್ಕೂ ಕೂಡ ಮನವಿ ಒತ್ತಾಯ ಎರಡು ಕೂಡ ಮಾಡುತ್ತಿದ್ದಾರೆ ಈಗ ಬಿಜೆಪಿ ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು तानु कूड प्रतिभटने के मुंदाता है राज्य सरकार विरुद्ध प्रतिभटने के मुंदोदे कुरितु सभे माता है बीजेपी कचेरी सभे नड़ीता रूपुरेषे बैठे तयारी विचार के संबंध पटे मातुकते नड़ीता है इस कावेरी होराट कलू कूड़ा कंटिन्यू आगे प्रतिभटने नड़ीता है आक्रोश बुगले दाता है साकष्टु रैत संघटने सरकार के मनवी माडिदवु अदे रीतिया अंकि अंश विचार के संबंध पट्टंगू कूड़ा बीजेपी नायक होद्रु भेटी माड्रु एल्ला कूड़ा डेवलपमेंट आयतु आदरे एने माड्रु एने होद्रु कूड़ा ई नीर हरियोदन्न मात्र तडियोक आगलिल्ल इसे विचार के संबंध पटे मत महित पड़ता हम नम प्रतिनिधि कृष्ण नेर संपर्क जॉयन आगे कृष्ण इली प्रतिभटने इवर प्रतिभटने इवर प्रतिभटने प्रतिभटने हाद्रे रैतर पाड़ेन अंत सद्यकू यार प्रतिभटने सो ऐने चर्चे आगे सद्यकली खंडित वागू चेतन कावेरी होराट संबंध दुड मटदा कड़े प्रतिभटने प्रतिपक्ष बीजेपी सूम्ने आकारणकोस्कर दुड मटदा होराटवे निटलू तंत्रगारिकता है राष्ट्रीय मटदू गमन से राज्य बीजेपी नायक रीति दुड मटदा होराटव अगले कावेरी होराट संबंध अली कावेरी जलन प्रदेश रैतर आगे मत अली संघटने दुड मटद प्रतिभा प्रतिभटने के बेबल व्यक्तपड़ मुखातर ಕಾವೇರಿ ಜಲಾನಯ ಪ್ರದೇಶ ಅಂದ್ರೆ ಮಂಡ್ಯ ಜಿಲ್ಲೆಯ ಏನು ಕೆಆರ್ಎಸ್ ಡ್ಯಾಮ್ ಗೆ ಮುತ್ತಿಗೆ ಹಾಕುವಂತ ನಿಟ್ಟಿನಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಈಗಾಗಲೇ ಬಿಜೆಪಿಯ ಮಾಜಿ ಮುಖ್ಯಮಂತ್ರಿಗಳಾಗಿರತಕ್ಕಂತ ಬಸವರಾಜ ಬೊಮ್ಮಾಯಿಯವರು ಈಗಾಗಲೇ ಕೆಆರ್ಎಸ್ ಡ್ಯಾಮ್ ಗೆ ಭೇಟಿಯನ್ನ ಕೊಟ್ಟು ಕಾವೇರಿ ನೀರಿನ ಬಗ್ಗೆ ಈಗಾಗಲೇ ವೀಕ್ಷಣೆಯನ್ನು ಕೂಡ ಮಾಡಿದ್ದಾರೆ ಈಗ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಕೂಡ ಆಗ್ತಾ ಇದೆ ಮತ್ತೆ ತಮಿಳುನಾಡಿಗೆ ನೀರು ಕೂಡ ಹರಿತಾ ಇದೆ ಇಂತ ಸಂದರ್ಭದಲ್ಲಿ ಮುಖ್ಯವಾಗಿ ಅಂದ್ರೆ ಕಾವೇರಿ ನೀರನ್ನ ರಕ್ಷಣೆ ಮಾಡಬೇಕು ಅದರ ಜೊತೆಗೆ ಮುಖ್ಯವಾಗಿ ಬೆಂಗಳೂರಿನ ಭಾಗಕ್ಕೆ ನೀರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಒಂದು ರೀತಿ ಪ್ರಯತ್ನವನ್ನ ಮಾಡಬೇಕು ಆ ಕಾರಣಕ್ಕೋಸ್ಕರವಾಗಿ ಬೆಂಗಳೂರು ನಗರ ಸೇರಿದಂತೆ ಮಂಡ್ಯ ಭಾಗದಲ್ಲಿ ಒಂದಷ್ಟು ಜನ ಸೇರಿಸಿಕೊಳ್ಳೋದ್ರ ಮುಖಾಂತರವಾಗಿ ಒಂದು ರೀತಿ ಆ ಭಾಗದ ಪದಾಧಿಕಾರಿಗಳ ಜೊತೆಗೆ ಮುಖ್ಯವಾಗಿ ಇವತ್ತು ಬಸವರಾಜ ಬೊಮ್ಮಾಯಿಯವರು ಮಾತುಕತೆ ನಡೆಸುವಂತ ಕೆಲಸವನ್ನ ಮಾಡುತ್ತಿದ್ದಾರೆ ನಾಳೆ ಮುಖ್ಯವಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ನಿಟ್ಟನ್ನು ಕೂಡ ಸಜ್ಜಾಗಿರುವಂತದ್ದು ಅದ ಜೊತೆಗೆ ಈಗಾಗಲೇ ಮೈಸೂರಿನ ಏನು ಮಂಡ್ಯದ ಕೆಆರ್ಎಸ್ ಡ್ಯಾಮ್ ನಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ರೈತರ ಸಂಘಟನೆಗಳ ಮುಖಾಂತರವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ಅಲ್ಲಿಗೆ ಮುತ್ತಿಗೆ ಹಾಕುವಂತದ್ದು ಆ ಮುಖಾಂತರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ
ಮಾಡಿದ್ರ ಮುಖಾಂತರವಾಗಿ ವೃತ್ತಿ ಪ್ರತಿಪಕ್ಷವಾಗಿ ಒಂದು ರೀತಿ ಗಮನ ಸೆಳೆಯುವಂತದ್ದು ಮತ್ತೆ ಜನರನ್ನ ಈಗಾಗಲೇ ಕಾವೇರಿ ನೀರನ್ನ ಹರಿದು ಹೋಗ್ತಾ ಇದೆ ಅದನ್ನ ಎಲ್ಲ ಒಂದು ಕಡೆಗೆ ಸರ್ಕಾರ ಏನು ಕಾನೂನು ಹೋರಾಟದ ಮುಖಾಂತರವಾಗಿ ಅದನ್ನ ಕೃಷ್ಣ ಬರಿ ಕಾಂಗ್ರೆಸ್ ವಿರುದ್ಧ ಬರಿ ಹೋರಾಟ ಮಾಡೋದೇ ಆಗುತ್ತಾ ಅಥವಾ ಯಾಕಂದ್ರೆ ಕೇಂದ್ರದಲ್ಲಿ ಅವರದೇ ನಾಯಕರುಗಳಿದ್ದಾರೆ ಸೋ ಆ ನಾಯಕರಿಗೆ ಒತ್ತಡ ಹಾಕೋದು ಅಥವಾ ಅವರಿಗೆ ಮನವರಿಕೆ ಮಾಡುವಂತ ಪ್ರಯತ್ನ ಏನಾದರೂ ಮಾಡ್ತಾರಾ ಈ ಬಗ್ಗೆ ಏನಾದರೂ ನಾಯಕರು ಬಾಯಿ ಬಿಟ್ಟಿದ್ದಾರಾ ಅಂತ ಸದ್ಯಕ್ಕೆ प्रश्न सदर्भली बीजेपी नायक इशे उत्तर को सुप्रीम कोर्ट ना विचारण आगे इंत सदर्भली रीति राजकीय आरोप सरअल केंद्र सरकार मेले बोट सरअल समर्थन बीजेपी नायक अदेनूपी केंद्र सरकार पाल कहते इंत सदर्भली बीजेपी केंद्र सरकार मध्यप्रवेश मुखातर समस्या बगहरसु अद्रे केवल सुप्रीम कोर्ट ना विचारण आगे अंत कई तुड़ बीजेपी केंद्र बीजेपी सरकार प्रतिपक्ष सूम्न कारणकोस्क मत जन जन के गुरी आगे कारणकोस्क बीजेपी नायक प्रतिभा आदि हिड़ी बं दिन जन अंदर केंद्र बीजेपी सरकार आगे मत राज्य कांग्रेस सरकार संबंध यी जन तोरते साकु प्रश्न आगे या इंत सदर्भली पक्ष मुखातर उन्नति राज्य के न्याय को बीजेपी नायक केवल होराट के सीमितवर मुखातर रीति केंद्र सरकार बेनू बेति समर्थन हिगी बीति बीजेपी नायक रीति मुजुगर तरब मत मुंत साध्यूर सद्यकू होराट आदिया हिड़ोद्र मुखातर रीति सरकार के बिसी मुट निटू सज्जाद चेतन ओके थैंक यू कृष्ण निम्ला डीटेल कावेरी विचार सरकार हिड़े अब भाला स्पष्ट है अरे परणाम बीता जन संकल नम वकील नाने प्रोसीडिंग तक नोड़ सरिया रीतल वाद मिलू सी डब्ल्यू एम एस डब्ल्यू आर सी आगे ट्रिब्युनल आदेश मेले ट्रिब्युनल अंश बेंगलूर नीरिन अंतर्राष्ट्रीय नगर बेंगलूर नीरिन महत्व हेळ्ळिल्ल अवरिगे मुंदागुवंत मनसून बग्गे हेळ्ळिल्ल तमिळ्नाडुनल्लि एष्टु नीरु ईगागले बळके आगिदे अदन्न हेळ्ळिल्ल हीगागि पदे पदे नमगे हिन्नडे आग्ता इदे नावु सरकारक्के एष्टु हेळिद्रु आग्ता इल्ल जनजागृति माडोदु ओंदे उळिदिदे अदर बग्गे इवत्तु नावु बिजेपि अल्लि चर्चे माड्ता इद्दीवि विशेषवागि ಈಗಾಗಲೇ ಮಂಡ್ಯ ಮತ್ತು ಮೈಸೂರು ಎಲ್ಲ ಕಡೆ ಈಗಾಗಲೇ ಒಂದು ರೌಂಡ್ ಚರ್ಚೆ ಆಗಿದೆ ರಾಮನಗರ ಚಾಮರಾಜನಗರ ಹಾಸನದಲ್ಲ ಅಲ್ಲಿನೂ ಕೂಡ ಹೋರಾಟ ಮಾಡ್ತೀವಿ ಮತ್ತು ಬೆಂಗಳೂರು ನಗರದಲ್ಲೂ ಕೂಡ ಹೋರಾಟ ಮಾಡೋ ರೂಪುರೇಷೆಗಳ ಸಭೆ ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ ಸಭೆ ಮುಗಿದ ತಕ್ಷಣನೇ ಮುಂದಿನ ಕಾರ್ಯಕ್ರಮ ಹೋರಾಟದ ಕಾರ್ಯಕ್ರಮಗಳನ್ನು ನಾವು ರೂಪಿಸುತ್ತೇವೆ ಬಿಜೆಪಿ ಕಾವೇರಿ ನೀರಿನ ಹಿತರಕ್ಷಣೆಗೆ ಎಲ್ಲ ರೀತಿಯ ಹೋರಾಟವನ್ನು ಮಾಡಲು ಸಿದ್ಧವಿದೆ इन कावेरी होराट के आदिचुंचनगिरी श्री बेंबल सूचिसिदारे आद्यते मेरेगे नीरु हंचिके माडुरु धर्म अंत हेळिकेयन्न कोट्टिदारे तमिळुनाडिगे नीरु निल्लिसलु निर्मलानंद श्रीगळु मनवियन्न माडिदारे आद्यते मेरेगे नीरन्न हंचिके माडोदु धर्म अंत हेळिकेयन्न कोट्टिदारे इन्न ई कूडले तमिळुनाडिगे हरिता इरुवंत नीरन्न निल्लिसबेकु नमगे नीरिन अभाव इदे अदन्न निल्लिसबेकु अंत हेळिके कोट्टिदारे मोदलु कुडियुव नीरु बळिक कृषिगे नीरु हंचिके माडबेकु ಬೆಳೆಗಳು ಒಣಗುವುದಿಲ್ಲ ಮನುಷ್ಯನು ಒಣಗುವಂತ ಆತಂಕವಿದೆ ಸರ್ಕಾರಗಳು ಕೋರ್ಟಿಗೆ ಮನವರಿಕೆ ಮಾಡಬೇಕು ಅಂತ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕೋರ್ಟಿಗೆ ಸರಿಯಾಗಿ ಮನವರಿಕೆ ಮಾಡಲೇಬೇಕು ಅಂತ ನಿರ್ಮಲಾನಂದ ಶ್ರೀಗಳು ಮನವಿಯನ್ನ ಮಾಡಿದ್ದಾರೆ ಎಲ್ಲ ಸಂಘಟನೆಗಳು ಕೂಡ ಶಾಂತಚಿತ್ತರಾಗಿ ತಮ್ಮ ಕಡೆ ನೀರನ್ನು ನಾವು ಬಿಟ್ಟದ್ದೇ ಆದರೆ ವ್ಯವಸಾಯಕ್ಕಿಂತ ಮುಖ್ಯವಾಗಿ ಕುಡಿಯುವ ನೀರಿಗೆ ಸಮಸ್ಯೆ ಆದದ್ದೇ ಆದರೆ ಬೆಳೆ ಒಣಗುವುದು ಒಂದು ಕಡೆ ಆಯಿತು ಅಂತಂದ್ರೆ ಮನುಷ್ಯನೇ ಒಣಗಿ ಹೋಗ್ತಾನೆ ಈ ಸಮಸ್ಯೆ ಈಗಾಗಲೇ ಹಿಂದೆ ನಾವು ಅನುಭವಿಸಿರೋದ್ರಿಂದ ನಮ್ಮ ಈ ಬೆಲ್ಟ್ ನಲ್ಲಿ ಈ ಬೇಸಿನ್ ನಲ್ಲಿ ಈ ಬಾರಿ ಕೂಡ ಅದೇ ರೀತಿ ಆದದ್ದೇ ಆದರೆ ಮನುಷ್ಯನ ಅಸ್ತಿತ್ವವೇ ಹೊರಟೋಗ್ತಕ್ಕಂತ ಸಂದರ್ಭ ಬರತಕ್ಕಂತ ಸೂಚನೆ ಇರೋದ್ರಿಂದ ಇವತ್ತು ಬಹು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಕೋರ್ಟಿಗೆ ಸರಿಯಾದ ರೀತಿಯಲ್ಲಿ ಪ್ರೆಸೆಂಟೇಷನ್ ಮಾಡೋದ್ರ ಮುಖಾಂತರ
ನಮ್ಮ ರಾಜ್ಯದ ರೈತರ ಹಿತವನ್ನ ಉಳಿಸತಕ್ಕಂತ ಕೆಲಸವನ್ನ ಮಾಡಬೇಕು ಅಂತ ಮನದಟ್ಟು ಮಾಡಿಕೊಟ್ಟು ಸ್ಪಷ್ಟವಾಗಿ ನಮಗೆ ಸಿಗಬೇಕಾಗಿರತಕ್ಕಂತ ನ್ಯಾಯವನ್ನ ನೀರಿನ ನ್ಯಾಯವನ್ನ ಒದಗಿಸಿಕೊಡಬೇಕು ಅಂತ ರಾಜ್ಯ ಸರ್ಕಾರವನ್ನ ಮತ್ತು ಕೇಂದ್ರ ಸರ್ಕಾರವನ್ನ ಕೇಳಿಕೊಳ್ಳುತ್ತೇವೆ. ಕಡೆ ನೀರನ್ನ ನಾವು ಬಿಟ್ಟು ಇನ್ನು ಮೇಕೆದಾಟು ಯೋಜನೆ ಶೀಘ್ರವೇ ಜಾರಿಯಾಗಬೇಕು, ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಂಡರೆ ಉತ್ತಮ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದಿಚುಂಚನಗಿರಿಯ ನಿರ್ಮಲಾನಂದ ಶ್ರೀಗಳು ಈ ಹೇಳಿಕೆ ಕೊಟ್ಟಿದ್ದಾರೆ. ಏನು ಕಾವೇರಿ ವಿಚಾರವಾಗಿ ಎಷ್ಟು ಗೊಂದಲ ಆಗ್ತಾ ಇದೆಯಲ್ಲ, ಅದೇ ರೀತಿಯಾಗಿ ಇಲ್ಲಿ ಮೇಕೆದಾಟು ಜಾರಿಗೆ ಕೂಡ ಆಗ್ರಹ ಮಾಡಿದ್ದಾರೆ. ಇದರಿಂದ ಹೆಚ್ಚುವರಿ ನೀರು ಸಂಗ್ರಹಿಸಲು ಅನುಕೂಲ ಆಗುತ್ತೆ. ಎರಡೂ ರಾಜ್ಯಗಳಿಗೂ ಕೂಡ ಮೇಕೆದಾಟು ಯೋಜನೆ ಸಹಕಾರಿಯಾಗಲಿದೆ. ಕ್ಯಾಬಿನೆಟ್ ಸಭೆಯಲ್ಲಿ ರೈತರ ಪರ ನಿರ್ಧಾರವಾಗಲಿ ಅಂತ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ ಯಾಕಂದರೆ ಬಹಳ ದಿನಗಳಿಂದ ಈ ಕಾವೇರಿ ಹೋರಾಟ ನಡೀತಾನೆ ಇದೆ. ಮೇಕೆದಾಟನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಬಹಳ ಕಾಲ ಆಗಿದೆ. ಹೆಚ್ಚಾಗಿ ಸಹಜವಾಗಿನೇ 419 TMC ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತಕ್ಕಂಥದ್ದು ಏನಿದೆ, ಇದರ ಜೊತೆಯಲ್ಲಿ ಮಳೆ ಹೆಚ್ಚು ಆದ ಸಂದರ್ಭದಲ್ಲಿ ಆಯಾ ತಿಂಗಳು ಬಿಡಬೇಕಾಗಿರ್ತಕ್ಕಂಥ ಪ್ರಮಾಣಕ್ಕಿಂತ ಹೆಚ್ಚು ಹೋದ ಸಂದರ್ಭದಲ್ಲಿ ನಾವು ಅದನ್ನು ಕೂಡಿ ಇಟ್ಕೊಂಡದ್ದಾದ್ರೆ ಇಂತಹ ಡಿಸ್ಟ್ರೆಸ್ ಕಂಡೀಷನ್ ನಲ್ಲಿ ಅವ್ರಿಗೂ ಕೂಡ ನೀರು ಬಿಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ಆ ರಾಜ್ಯಕ್ಕೂ ಸಿಗೋದಿಲ್ಲ, ನಮಗೂ ಸಿಗೋದಿಲ್ಲ, ಕೆಳಗಡೆ ಇರ್ತಕ್ಕಂಥ ಪಾಂಡಿಚೇರಿಗೂ ಸಿಗೋದಿಲ್ಲ, ಅದು ಹೋಗಿ ಬೆಂಗಾಲಿಗೆ ಸೇರುತ್ತೆ. ಇಂತಹ ನೀರನ್ನು ನಾವು ಮೇಕೆದಾಟಿನಲ್ಲಿ ಹಿಡಿದು ಇಟ್ಕೊಂಡದ್ದಾದ್ರೆ ಸುಮಾರು 50-60 TMC ಅಷ್ಟು ನೀರನ್ನು ಇಷ್ಟು ಸುಮಾರು 50 TMC ನೀರು ನಮ್ಮ ಹತ್ರ ಇದ್ದದ್ದಾದ್ರೆ ಮುಂದೆ ಬೆಳೀತಾ ಇರ್ತಕ್ಕಂಥ ನಮ್ಮ ಬೆಂಗಳೂರಿಗೂ ಅನುಕೂಲ ಆಗ್ತದೆ, ಮುಂದೆ ಡಿಸ್ಟ್ರೆಸ್ ಇಯರ್ಸ್ ನಲ್ಲಿ ಅವರ ನಾನು ಸ್ಯಾಟಿಸ್ಫೈ ಮಾಡ್ಲಿಕ್ಕೂ ಕೂಡ ಆಗುತ್ತೆ. ಅದಕ್ಕೆ ರಾಜ್ಯ ಸರ್ಕಾರ ಆದಷ್ಟು ಬೇಗ ಮೇಕೆದಾಟಿನ ಯೋಜನೆಯನ್ನ ಕೈಗೆತ್ತಿಕೊಂಡು ಆ ಒಂದು ಡ್ಯಾಮ್ ಅನ್ನು ಕಟ್ಟೋದ್ರ ಮುಖಾಂತರ ನೀರನ್ನು ಸಂಗ್ರಹಿಸಿಕೊಂಡು ಇಂತಹ ಕ್ಲಿಷ್ಟಕರವಾಗಿರ್ತಕ್ಕಂಥ ಸಂಕಷ್ಟ ಸಂದರ್ಭದಲ್ಲಿ ನಿಭಾಯಿಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಕಾವೇರಿ ವಿಚಾರದಲ್ಲಿ ಸ್ವಾಮೀಜಿ ಮಧ್ಯಪ್ರವೇಶ ಮಾಡೋದಕ್ಕೆ ಒತ್ತಾಯ ಮಾಡಲಾಗಿದೆ. ಪ್ರಧಾನಿ ಜೊತೆ ಮಾತನಾಡುವಂತೆ ಹೋರಾಟಗಾರರು ಮನವಿಯನ್ನ ಮಾಡಿದ್ದಾರೆ ಸ್ವಾಮೀಜಿಯವರಿಗೆ. ಮಂಡ್ಯದಲ್ಲಿ ರೈತಪರ ಹೋರಾಟಗಾರರಿಂದ ಶ್ರೀಗಳಿಗೆ ಮನವಿಯನ್ನ ಮಾಡಿದ್ದಾರೆ, ಪ್ರಧಾನಿ ಜೊತೆ ನೀವೊಂದ್ಸರಿ ಮಾತನಾಡಿ ಇದೇ ವಿಚಾರವಾಗಿ. ಯಾಕಂತಂದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ, ಪ್ರತಿಪಕ್ಷಗಳು ಏನ್ ಮಾಡ್ತಿದೆ ಅನ್ನೋದು ಎಲ್ಲರೂ ಕೂಡ ಗಮನಿಸಿದ್ದಾರೆ. ಅಟ್ಲೀಸ್ಟ್ ನೀವಾದ್ರೂ ಮುಂದೆ ಹೋಗಿ ಪ್ರಧಾನಿಯವರ ಜೊತೆ ಒಂದು ಸುತ್ತಿನ ಮಾತುಕತೆ ನಡೆಸಿ ಅಂತ ರೈತಪರ ಹೋರಾಟಗಾರರು ಈಗಾಗಲೇ ರೈತ ಸಂಘಟನೆಗಳು ಶ್ರೀಗಳಿಗೆ ಮನವಿಯನ್ನ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆಯ ಚೇರ್ಮನ್ ಪರವಾಗಿ ಕಾವೇರಿ ಜಲಾನಯದ ಎಲ್ಲ ರೈತರ ಪರವಾಗಿ ತಾವು ನಮ್ಮೆಲ್ಲ ರೈತ ಬಂಧುಗಳ ಪರವಾಗಿ ಚುಂಚ ಶ್ರೀಗಳನ್ನ ಮಂಡ್ಯ ರೈತರ ಹೋರಾಟಕ್ಕೆ ಅಭಿಷೇಕ ಅಂಬರೀಶ್ ಬೆಂಬಲವನ್ನ ಕೊಟ್ಟಿದ್ದಾರೆ. ಮಂಡ್ಯ ವಿವಿ ಬಳಿ ನಡೀತಾ ಇರುವಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ, ಹಸಿರು ಶಾಲು ಹಾಕಿಕೊಂಡು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಅಭಿಷೇಕ ಅಂಬರೀಶ್. ಮೊನ್ನೆ ತಾನೆ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ರು, ಅಸಮಾಧಾನವನ್ನ ಹೊರಹಾಕಿದ್ರು. ಚಿತ್ರರಂಗ ಕೂಡ ಇಲ್ಲಿ ಎಂಟ್ರಿ ಆಗ್ಬೇಕು, ಅವರು ಕೂಡ ಸಾಥ್ ಕೊಡಬೇಕು, ಅವರು ಕೂಡ ಧ್ವನಿಗೂಡಿಸಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಅದಾದ್ಮೇಲೆ ಸುದೀಪ್ ಮತ್ತೆ ದರ್ಶನ್ ಕೂಡ ಟ್ವೀಟ್ ಮಾಡಿದ್ರು. ಈಗ ಸ್ವತಃ ಅಭಿಷೇಕ್ ಅಂಬರೀಶ್ ಕೂಡ ಈಗ ಪ್ರತಿಭಟನಾಕಾರರ ಜೊತೆ ಬೆಂಬಲ ಸೂಚಿಸಿದ್ದಾರೆ, ಹಸಿರು ಶಾಲು ಹೊದ್ದುಕೊಂಡು ರೈತರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ ಈ ಒಂದು ಕಾವೇರಿ ಹೋರಾಟದಲ್ಲಿ. ವೇದಿಕೆ ಸೃಷ್ಟಿ ಆಗುತ್ತೆ, ಅವರೆಲ್ಲರೂ ಬರ್ತಾರೆ. ನೀವು ನಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದು ಏನಂದ್ರೆ, ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅನ್ನೋದು ಬಿಟ್ಟು ಇದರಿಂದ ನಮ್ಮ ರಾಜ್ಯಕ್ಕೆ ಏನು ಕಷ್ಟ, ನಮ್ಮ ರೈತರಿಗೆ ಏನು ಕಷ್ಟ ಅನ್ನೋದು ನೀವು ಮಂಡ್ಯ ಮೈಸೂರು ಮಾತ್ರ ಅಲ್ಲ ಬೆಂಗಳೂರಿನವರೆಗೂ ಮುಟ್ಟಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇಲ್ಲಿಗೆ ಮಾತ್ರ ಅಲ್ಲ, ಈಗ ಎಲ್ಲಾ ಚಾನೆಲ್ಗಳು ನೀವು ಕರ್ನಾಟಕ ಬ್ರಾಂಚ್ ಇರ್ಬೋದು, ಕನ್ನಡ ಬ್ರಾಂಚ್ ಇರ್ಬೋದು, ನಿಮ್ಮ ಕಲೀಗ್ಸ್ ತಮಿಳುನಾಡಲ್ಲೂ ಇದ್ದಾರೆ, ನ್ಯಾಷನಲ್ಲೂ ಇದ್ದಾರೆ. ನೀವುಗಳು ನಮ್ಮ ಕಷ್ಟ ಏನು ಅಂತ ಅಲ್ಲೂ ಸರ್ ನಾವು ಮಾಡ್ತೀವಿ. ಇದನ್ನ ಬರೇ ಮಂಡ್ಯ ಭಾಗ ಅಥವಾ ಮೈಸೂರು ಭಾಗ ಒಂದು ಸಮಸ್ಯೆ, ಇದು ಕರ್ನಾಟಕಕ್ಕೆ ಸಮಸ್ಯೆ ಆಗುತ್ತೆ, ಬೆಂಗಳೂರು ಕುಡಿಯನೂರು ಸಮವಾಗಲಿದೆ. ಆದಷ್ಟು ಜಲ್ದಿ ಎಲ್ಲರೂ ಸೇರಿ ಎರಡು ರಾಜ್ಯ ಸರ್ಕಾರಗಳು ಮನವಿ ಮಾಡಿಕೊಂಡು ಇದಕ್ಕೊಂದು ಖಂಡಿತ ಅರ್ಥ ಮಾಡ್ಕೊಳ್ತಾ ಬಟ್ ಇಲ್ಲಿ ಏನಂದ್ರೆ ಅದು ನೀವು ಬೆಂಗಳೂರವ್ರನ್ನ ಕೇಳ್ಬೇಕು. ನಾನು ನನಗೂ ಬೆಂಗಳೂರಲ್ಲಿ ವ್ಯವಸ್ಥೆ ಇದೆ, ಮನೆ ಇದೆ, ನಾನು ಇಲ್ಲ ಅಂತಿಲ್ಲ, ನಾವು ಬಂದಿಲ್ವಾ ಆಯ್ತಾ. ಅದಕ್ಕೆ ಶ್ರೀರಾಮ ನಟರಿಗೆ ಉಸ್ತುವಾರಿ ತಗೊಂಡಷ್ಟು ದೊಡ್ಡವ್ ನಾನಲ್ಲ, ನಮ್ಮ ತಂದೆಯವ್ರು ಇದ್ರೆ ಏನೋ ಬೇಕಾದ್ರೆ ಬೇರೆ ಮಾತಾಡ್ಬೋದಾಗಿತ್ತು, ಬಟ್ ಇವತ್ತು ಬರೀ ನಾನು ಇರೋದು, ಹಿರಿಯರು ಇದ್ದಾರೆ ಅವ್ರು ತಗೋತಾರೆ. ನಮ್ಮ ರೈತರಿಗೆ ನ್ಯಾಯ ಬೇಕು ಸರ್, ನಮ್ಮ ರೈತರಿಗೆ ನ್ಯಾಯ ಬೇಕು, ನಮ್ಮ ನಾಡಿಗೆ, ನಮ್ಮ ಮನೆಯಲ್ಲ. ವೆಲ್ಕಮ್ ಬ್ಯಾಕ್. ಫೈನಲ್ ಹಂತ ತಲುಪಿದ ದೋಸ್ತಿ ಮಾತುಕತೆ, ಮಧ್ಯಾಹ್ನ ಕುಮಾರಸ್ವಾಮಿ ಜೊತೆ ಅಮಿತ್ ಶಾ ಚರ್ಚೆ ನಡೆಸ್ತಾರೆ.
ಮಧ್ಯಾಹ್ನ 1:30ಕ್ಕೆ ಭೇಟಿಯ ಸಮಯ ಸ್ಥಳ ಎರಡು ಕೂಡ ನಿಗದಿಯಾಗಿದೆ. ಇವತ್ತು ಮಧ್ಯಾಹ್ನ ಕುಮಾರಸ್ವಾಮಿ ಜೊತೆ ಅಮಿತ್ ಶಾ ಮಹತ್ವದ ಚರ್ಚೆ ನಡೆಸ್ತಾರೆ, ದೋಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಅದಕ್ಕೆ ಸಮಯ ಮತ್ತು ಸ್ಥಳ ಕೂಡ ನಿಗದಿಯಾಗಿದೆ. ಮಧ್ಯಾಹ್ನ 1:30ಕ್ಕೆ ಸಮಯವನ್ನು ನಿಗದಿ ಮಾಡಿಕೊಂಡಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಅಮಿತ್ ಶಾ ಎಚ್ ಡಿ ಕೆ ಚರ್ಚೆ ಮಾಡ್ತಾರೆ, ಸೀಟು ಹಂಚಿಕೆ ಹೋರಾಟದ ಬಗ್ಗೆ ಸಮಾಲೋಚನೆ ನಡೆಸ್ತಾರೆ. ಪ್ರಧಾನಿ ಭೇಟಿ ಬಳಿಕ ನಡ್ಡಾ ಜೊತೆ ಎಚ್ ಡಿ ಕೆ ಸುದ್ದಿಗೋಷ್ಠಿ ಮಾಡುವಂತಹ ಸಾಧ್ಯತೆ ಇದೆ ಅನ್ನಂತ ಸದ್ಯಕ್ಕಿರುವಂತಹ ಮಾಹಿತಿ. ಈಗಾಗಲೇ ದೋಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳ ದಿನಗಳಲ್ಲೂ ಕೂಡ ತಳುಕು ಹಾಕ್ತಾನೆ ಇದೆ, ಪರ ವಿರೋಧ ಎರಡೂ ಕೂಡ ನಡೀತಾ ಇದೆ. ಇವತ್ತು ಚರ್ಚೆ ಆದಮೇಲೆ ಮಹತ್ವದ ವಿಚಾರ ಹೊರಬೀಳಲಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಈಗಾಗಲೇ ಜೆ ಡಿ ಎಸ್ಗೆ ಇದು ಮಹತ್ವದ ಸಭೆ. ಇವತ್ತಿನ ಸಭೆಯಲ್ಲಿ ಕುಮಾರಸ್ವಾಮಿಯವರು ಕ್ಷೇತ್ರಗಳ ಬಗ್ಗೆ ಆಗಲಿ, ಇನ್ನು ಎಷ್ಟು ಕ್ಷೇತ್ರ ಕೇಳಬಹುದು, ಏನೆಲ್ಲ ಆಗ್ಬೋದು ಅಂತ. ಚೇತನ್, ಭಾಳ ಮುಖ್ಯವಾಗಿ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಕುರಿತಂತೆ ಸೀಟು ಹಂಚಿಕೆ ವಿಚಾರವಾಗಿ ಇವತ್ತು ಅಂತಿಮ ಹಂತದ ಮಾತುಕತೆ ನಡೆಯುತ್ತೆ. ಅದರಂತೆ ನವದೆಹಲಿಗೆ ಆಗಮಿಸಿರುವಂತಹ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರು ಇಂದು ಮಧ್ಯಾಹ್ನ 2 ಗಂಟೆ ಬಳಿಕ ಕೇಂದ್ರ ಗೃಹ ಸಚಿವ ಬಿಜೆಪಿ ನಾಯಕ ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅದರಂತೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನು ಕೂಡ ಭೇಟಿ ಮಾಡುವಂತಹ ಒಂದು ಸಾಧ್ಯತೆಗಳಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಮತ್ತೊಂದು ಕಡೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವ್ರ ಜೊತೆ ಆರಂಭಿಕವಾಗಿ ಮಾತುಕತೆಯನ್ನು ನಡೆಸ್ತಾರೆ. ಆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ಸಮಯಾವಕಾಶ ನೀಡಿದ್ರೆ ಅವ್ರ ಜೊತೆನೂ ಕೂಡ ಅಂತಿಮ ಹಂತದ ಮಾತುಕತೆಯನ್ನು ನಡೆಸ್ತಾರೆ. ಈಗಾಗಲೇ ಬಹಿರಂಗವಾಗಿ ಚರ್ಚೆ ಆಗ್ತಾ ಇರುವಂತಹ 5 ಲೋಕಸಭಾ ಕ್ಷೇತ್ರಗಳಿಗೆ ಜೆಡಿಎಸ್ ಪಟ್ಟಣ ಹಿಡಿದಿದೆ. ಆದರೆ ಬಿಜೆಪಿ ನಾಯಕರು ಹಾಸನ, ಮಂಡ್ಯ, ತುಮಕೂರು 3 ಲೋಕಸಭಾ ಕ್ಷೇತ್ರಗಳನ್ನು ಅಷ್ಟೇ ಬಿಟ್ಕೊಡ್ತೀವಿ ಅನ್ನುವಂಥ ಮಾತನ್ನ ಜೆಡಿಎಸ್ ನಾಯಕರಿಗೆ ಹೇಳಿರ್ತಕ್ಕಂಥದ್ದು. ಈ ಸಂಬಂಧವಾಗಿ ತಡರಾತ್ರಿ ದೇವೇಗೌಡರ ನಿವಾಸಕ್ಕೆ ಆಗಮಿಸಿದಂಥ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವ್ರ ಮೂಲಕ ಒಂದು ಸಂದೇಶವನ್ನು ಕೂಡ ಕಳಿಸಿಕೊಟ್ಟಿದ್ರು. ಅಂದರೆ 3 ಲೋಕಸಭಾ ಕ್ಷೇತ್ರವನ್ನು ಬಿಟ್ಕೊಡೋದಕ್ಕೆ ನಾವು ರೆಡಿ ಎನ್ನುವಂಥ ನಿಟ್ಟಲ್ಲಿ, ಹೀಗಾಗಿ ಇವರು ಕನಿಷ್ಠ 4 ಲೋಕಸಭಾ ಕ್ಷೇತ್ರಗಳನ್ನಾದರೂ ನೀವು ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಇದೀಗ ಬಿಜೆಪಿ ನಾಯಕರಿಗೆ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ಅದರಂತೆ ಇವತ್ತು ಅಮಿತ್ ಶಾ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಹಾಸನ, ತುಮಕೂರು, ಮಂಡ್ಯ ಸೇರಿದಂತೆ ಮೈಸೂರು ಲೋಕಸಭಾ ಕ್ಷೇತ್ರವನ್ನು ಕೂಡ ನಮಗೆ ಬಿಟ್ಕೊಡಿ ಅನ್ನುವಂಥ ನಿಟ್ಟಲ್ಲಿ ಇದೀಗ ಹೊಸ ಬೇಡಿಕೆಯೊಂದನ್ನು ಇಡೋದಕ್ಕೆ ಕುಮಾರಸ್ವಾಮಿ ಅವರು ಚಿಂತನೆಯನ್ನು ನಡೆಸಿದ್ದಾರೆ. ಹೀಗಾಗಿ ಇಂದು ಮಧ್ಯಾಹ್ನ ನಡೆಯುವಂಥ ಒಂದು ಅಮಿತ್ ಶಾ ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ಭೇಟಿ ಸಾಕಷ್ಟು ಮಹತ್ವವನ್ನು ಕೂಡ ಪಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಮಾತುಕತೆ ಯಶಸ್ವಿಯಾದ ಬಳಿಕ ಏನು ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಮೈತ್ರಿ ಕುರಿತಂತೆ ಅಂತಿಮ ಹಂತದ ಒಂದು ಮಾತುಕತೆಯನ್ನು ನಡೆಸಲಿದ್ದಾರೆ. ಆ ಬಳಿಕ ಜೆ ಪಿ ನಡ್ಡಾ ಅವರ ಜೊತೆ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆ ಡಿ ಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರು ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸೋದ್ರ ಮುಖಾಂತರ ಈ ಒಂದು ಲೋಕಸಭಾ ಚುನಾವಣೆಯ ಮೈತ್ರಿ ಕುರಿತಂತೆ ಅಧಿಕೃತವಾಗಿ ಘೋಷಣೆಯನ್ನು ಮಾಡುವಂತಹ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಆ ಬಳಿಕ ಅಂದ್ರೆ ಇಂದು ಮಧ್ಯಾಹ್ನದ ಬಳಿಕ ಮೈತ್ರಿ ಕುರಿತಂತೆ ರಾಜಕೀಯ ಚಟುವಟಿಕೆಗಳು ನವದೆಹಲಿಯಲ್ಲಿ ಗರಿಗೆದರಿದ್ದಾವೆ. ಚೇತನ್, ಓಕೆ, ಥ್ಯಾಂಕ್ ಯು ತಿಮ್ಮೇಗೌಡ್ರೆ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಗುಣಮಟ್ಟದ ಶಿಕ್ಷಣ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ, ಈ ಬಗ್ಗೆ ನ್ಯೂಸ್ 18 ನ ಸೌತ್ ಎಡಿಟೋರಿಯಲ್ ಅಡ್ವೈಸರ್ ಡಿ ಪಿ ಸತೀಶ್ ಅವರು ಸಂದರ್ಶನ ಮಾಡಿದ್ದಾರೆ. ಸಚಿವ ಮಧು ಬಂಗಾರಪ್ಪ ಏನು ಹೇಳಿದರು, ಬನ್ನಿ ಕೇಳೋಣ. ನನ್ನ ಕ್ಷೇತ್ರದೊಳಗೆ 0 ಸ್ಟೂಡೆಂಟ್ಸ್ ಇರೋದು, ಮಕ್ಕಳೇ ಬರಲಿಲ್ಲ ಅಂದರೆ ನಾನೇನು ಮಾಡಲಿ? ಮಕ್ಕಳು ಯಾಕೆ ಬರ್ತಾ ಇಲ್ಲ ಅಂದರೆ, ಓ ನಿಮ್ಮ ಫೆಸಿಲಿಟಿ ಸರಿ ಇಲ್ಲಲ್ಲ, ನಮ್ಮ ಸರ್ಕಾರಿ ಶಾಲೆನೇ ಅಲ್ಲಿ ಚೆನ್ನಾಗಿದೆ. ಸೊ ಏನಾಗುತ್ತೆ, 5 ಮಕ್ಕಳು ಏನು ಮಾಡ್ತಾಯಿದ್ರು, ಇವರೆಲ್ಲ ಸೇರಿ ಒಳ್ಳೆ ಶಾಲೆಗೆ ಹೋಗ್ಬಿಡ್ತಾ ಇದ್ದಾರೆ. ಈಗ ತಂದೆ ತಾಯಿ ಒಂದು ಬೈಕೋ ಸ್ಕೂಟ್ರಲ್ಲೋ ಆಟೋ ಮಾಡಿಬಿಟ್ಟು ಕಳಿಸ್ತಾ ಇದ್ದಾರೆ. ಅದಕ್ಕೆ ನೆಕ್ಸ್ಟು ಆ ಥರ ಇತ್ತು ಅಂದರೆ ಅವ್ರಿಗೆ ನಾವು ಟ್ರಾನ್ಸ್ಪೋರ್ಟೇಷನ್ ಕೊಟ್ಟು ಅವ್ರು ಮಾಡೋಣ ಅಂಥೇಳಿ ಈ ಥರ ಫೆಸಿಲಿಟಿ ಕೊಡೋಣ ಅಂಥೇಳಿದೆ. ನಾನು ಅದನ್ನ ಒಂದು ಯಾಕೆ ನನ್ನ ಬಂದು 125-130 ದಿವಸ ಆಗಿದೆ ಅಷ್ಟೇ, ಇಷ್ಟೊಂದು ಬದಲಾವಣೆನ ಕಲಿಕೆಯಲ್ಲಿ ಬದಲಾವಣೆ ಮಾಡಿದ್ವಿ, ಎಕ್ಸಾಮ್ಸಲ್ಲಿ ಬದಲಾವಣೆ ಮಾಡಿದ್ವಿ, ನೋಡಿದಿರಿ. ಅದಕ್ಕೆ ನಾನು ಹೇಳೋದು, ನನಗೆ ಸಮಯ ಕೊಡಿ. ಇನ್ನು ಈ ಸಂದರ್ಶನದ ಸಂಪೂರ್ಣ ಭಾಗ ಪೊಲಿಟಿಕಲ್ ಗುರು ವಿತ್ತು ಮಧು ಬಂಗಾರಪ್ಪ ಸಂಜೆ 6:30ಕ್ಕೆ ಪ್ರಸಾರ ಆಗುತ್ತೆ, ತಪ್ಪದೆ ವೀಕ್ಷಿಸಿ. ಈಗ ಒಂದು ಬ್ರೇಕ್, ಆದಮೇಲೆ ಸುದ್ದಿ ಮುಂದುವರಿಯುತ್ತೆ.